ನಿರ್ಭಯ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗತ್ತಾ? ಶಿಕ್ಷೆ ಆಗಲೇಬೇಕು, ಅದು ಏನಾಗುತ್ತೆ? 7 ವರ್ಷಗಳ ಕಾನೂನು ಹೋರಾಟ ಫಲಿಸುತ್ತಾ? ಯಾವ ರೀತಿಯಾಗಿ ನಿರ್ಭಯ ಆತ್ಮಕ್ಕೆ ಶಾಂತಿ ಸಿಗುತ್ತಾ? ಗಲ್ಲು ಶಿಕ್ಷೆ ಆದರೆ ಸಿಗುತ್ತಾ, ಇಲ್ಲ ಜೀವಾವಧಿ ಶಿಕ್ಷೆಯಾಗಿ ಮಾರ್ಪಡಿಸಿಬಿಟ್ರೆ ಏನಾಗುತ್ತೆ? ಅತ್ಯಾಚಾರಿಗಳು ನೇಣುಗಂಬಕ್ಕೆ ಏರ್ತಾರಾ? ಕೆಲವೇ ಕ್ಷಣಗಳಲ್ಲಿ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ನೀಡಲಿದೆ. 2 ಅಂಶ ಇದರಲ್ಲಿ ಪ್ರಮುಖವಾಗಿ, 1, ಗಲ್ಲು ಶಿಕ್ಷೆ ಖಾಯಂಆಗಬೇಕು, ಇಲ್ಲ ಜೀವಾವಧಿ ಶಿಕ್ಷೆಯಾಗಿ ಮಾರ್ಪಡಿಸಬೇಕು. ಈ ಕೇಸ್ನಿಂದ ಆಚೆ ಬರೋಕಂತೂ ಆಗಲ್ಲ, ಕಾರಣ ಎಲ್ಲವೂ ಕೂಡ ವಾದ ಪ್ರತಿವಾದಗಳು ಮುಗಿದೋಗಿದೆ. ಈಗ ಇರುವಂಥ ವಿಚಾರ, ಇದರಲ್ಲಿ ಸಲ್ಲಿಸಿರುವಂಥ ಅರ್ಜಿ ಒಂದೇ, ಗಲ್ಲು ಶಿಕ್ಷೆಯ ಬದಲಾಗಿ ಜೀವಾವಧಿ ಶಿಕ್ಷೆಯನ್ನಾಗಿ ಮಾರ್ಪಡಿಸಬೇಕು ಅನ್ನೋದೇ ಮೇಲ್ಮನವಿ ಇರೋದು. ಹಾಗಾಗಿ ಏನಾಗುತ್ತೆ ಅಂತ. ಎಸ್, ಈಗ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಮೂರ್ತಿಗಳು ಆಗಮಿಸಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಅಂದರೆ 3-ಸದಸ್ಯ ಪೀಠ ಏನಿದೆ, ಈ ಪೀಠಕ್ಕೆ ಈಗ ನ್ಯಾಯಮೂರ್ತಿಗಳು ಆಗಮಿಸಿದ್ದಾರೆ. ತೀರ್ಪು ಬರೋದು ಒಂದೇ ಬಾಕಿ ಉಳಿದಿದೆ. ತೀರ್ಪು ಏನಾಗುತ್ತೆ ಅನ್ನೋದನ್ನು ಕುತೂಹಲದಿಂದ ಇಡೀ ದೇಶದ ಜನವೇ ಕಾದುಕೊಳ್ತಿದ್ದಾರೆ. 7 ವರ್ಷಗಳ ಸುದೀರ್ಘವಾಗಿ ನಡೆದಿರುವಂಥ ಈ ಪ್ರಕರಣ ಇಲ್ಲಿಗ ಅಂತ್ಯವಾಗುತ್ತಾ, ಗಲ್ಲು ಶಿಕ್ಷೆಯೇ ಖಾಯಂಆಗುತ್ತಾ, ಅಥವಾ ಜೀವಾವಧಿ ಶಿಕ್ಷೆಯಾಗಿ ಮಾರ್ಪಡುತ್ತಾ, ಗೊತ್ತಿಲ್ಲ. ಸದ್ಯಕ್ಕೆ ನ್ಯಾಯಮೂರ್ತಿಗಳು ಆಗಮಿಸಿದ್ದಾರೆ, ತೀರ್ಪಿನ ಪ್ರತಿಗೆ ಸಹಿಯನ್ನು ಹಾಕ್ತಾರೆ. ಸಹಿಯನ್ನು ಹಾಕಿದ್ದಾರೆ ಈಗ ತೀರ್ಪಿನ ಪ್ರತಿಗೆ, ಅದಾದ ನಂತರ ಓದ್ತಾರೆ. ಇದರಲ್ಲಿ ದೊಡ್ಡ ಮಟ್ಟದಲ್ಲಿ ಏನು ಕಾದುಕೊಳ್ಳೋದಿಲ್ಲ, 1-2 ನಿಮಿಷದಲ್ಲಿ ಮುಗಿದೋಗುತ್ತೆ ಈ ಪ್ರಕರಣ. 1-2 ಲೈನಲ್ಲೇ ಮುಗಿಸ್ಬಿಡ್ತಾರೆ, ಕಾರಣ ಎಲ್ಲವೂ ಮುಗಿದೋಗಿತ್ತು. ಗಲ್ಲು ಶಿಕ್ಷೆನಾ ಇಲ್ಲ ಜೀವಾವಧಿ ಶಿಕ್ಷೆನಾ ಅಷ್ಟೇ ಇರೋದು ಇದರಲ್ಲಿ. ಅದರಲ್ಲಿ 2-3 ಅಂಶಗಳನ್ನು ಉಲ್ಲೇಖವನ್ನು ಮಾಡ್ತಾರೆ. ಹಾಗಾಗಿ ತೀರ್ಪಿನ ಪ್ರತಿಗೆ ಸಹಿಯನ್ನು ಮಾಡಿ ಆಗಿದೆ. ಅದಾದ ನಂತರ ಆದೇಶದ ಪ್ರತಿಯಲ್ಲಿರುವಂಥ ಅಂಶಗಳನ್ನು ಓದಿ ಹೇಳ್ತಾರೆ. ಕೆಲವೇ ಕ್ಷಣಗಳಲ್ಲಿ ಮಹತ್ವದ ತೀರ್ಪು ಬರಲಿದೆ. 7 ವರ್ಷಗಳ ಹಿಂದೆ ಇಡೀ ದೇಶವನ್ನೇ, ಇಡೀ ಪ್ರಪಂಚವನ್ನೇ ತಲ್ಲಣಗೊಳಿಸಿರುವಂಥ ಪ್ರಕರಣ ಇದು. ಅತ್ಯಾಚಾರ ಮಾಡಿದಂಥ ಪ್ರಕರಣಗಳು ಬಹಳಷ್ಟಿದ್ದಾವೆ ಈ ದೇಶದಲ್ಲಿ. ಆದರೆ ಈ ಅತ್ಯಾಚಾರ ಪ್ರಕರಣ ಅತ್ಯಂತ ಕ್ರೂರವಾಗಿ ಪ್ರಾಣಿಗಳೂ ಕೂಡ ಇದನ್ನು ನೋಡಿದರೆ ಸಹಿಸಿಕೊಳ್ಳಲ್ಲ, ಆ ಮಟ್ಟದಲ್ಲಿ ನಡೆದಂಥ ಅತ್ಯಾಚಾರ ಪ್ರಕರಣ. ಹಾಗಾಗಿ ಈಗ ತೀರ್ಪನ್ನು ಓದ್ತಾ ಇದ್ದಾರೆ ನ್ಯಾಯಮೂರ್ತಿಗಳು. ಏನಾಗುತ್ತೆ, ಗಲ್ಲು ಶಿಕ್ಷೆ ಖಾಯಂಆಗುತ್ತಾ, ಜೀವಾವಧಿ ಶಿಕ್ಷೆಯನ್ನು ಮಾರ್ಪಡಿಸ್ತಾರಾ? ತೀರ್ಪನ್ನು ಓದ್ತಾ ಇದ್ದಾರೆ ನ್ಯಾಯಮೂರ್ತಿಗಳು ಅನ್ನೋ ಮಾಹಿತಿ ಈಗ ಬರ್ತಾ ಇದೆ ಸುಪ್ರೀಂ ಕೋರ್ಟ್ನಿಂದ. ತೀರ್ಪನ್ನು ಸಹಿ ಮಾಡಿ ತೀರ್ಪನ್ನು ಓದ್ತಾ ಇದ್ದಾರೆ, ತೀರ್ಪಿನಲ್ಲಿರುವಂಥ ಕೆಲವು ಅಂಶಗಳನ್ನು ಓದ್ತಾ ಇದ್ದಾರೆ. ಎಸ್, ತೀರ್ಪನ್ನು ಓದ್ತಾ ಇದ್ದಾರೆ ನ್ಯಾಯಮೂರ್ತಿಗಳು. 3-ಸದಸ್ಯ ಪೀಠ ಇರುವಂಥ ಈ ಪೀಠ ಯಾವ ರೀತಿಯಾಗಿ ಕೊಡುತ್ತೆ ಅಂತ, ಹಿಂದಿನ 3 ಅರ್ಜಿಗಳು ವಜಾ ಆಗಿದೆ. ಅವ್ರು ಹೇಳ್ತಾ ಇದ್ದಾರೆ ಹಿಂದಿನ ವಿಚಾರಗಳನ್ನು. ತೀರ್ಪು ಓದ್ತಾ ಇದ್ದಾರೆ ನ್ಯಾಯಮೂರ್ತಿಗಳು, ಅದರಲ್ಲಿ ಪ್ರಮುಖವಾಗಿರುವಂಥ ಅಂಶವನ್ನು ಹೇಳ್ತಾ ಇದ್ದಾರೆ. ಹಿಂದಿನ 3 ಅರ್ಜಿಗಳು ವಜಾ ಆಗಿದೆ ಅನ್ನೋ ಅಂಶವನ್ನು ಹೇಳ್ತಾ ಇದ್ದಾರೆ. ತೀರ್ಪನ್ನು ಓದೋಕೆ ಆರಂಭ ಮಾಡಿದ್ದಾರೆ ನ್ಯಾಯಮೂರ್ತಿಗಳು. ಅದರಲ್ಲಿ ಹೇಳ್ತಾ ಇರುವಂಥ ಪ್ರಮುಖ ಅಂಶ, ಹಿಂದಿನ 3 ಅರ್ಜಿಗಳೇನಿದೆ ಅದು ವಜಾ ಆಗಿದೆ ಅನ್ನೋ ಅಂಶವನ್ನು ಇಡ್ತಾ ಇದ್ದಾರೆ. ಹಾಗಾಗಿ ಏನಾಗುತ್ತೆ ಇವತ್ತಿನ ಈ ಅರ್ಜಿ, 3 ಅರ್ಜಿ ವಜಾ ಆಗಿದೆ ಅಂತಂದ ತಕ್ಷಣ ಈ ಅರ್ಜಿನೂ ವಜಾ ಆಗುತ್ತಾ, ಗೊತ್ತಿಲ್ಲ. ನ್ಯಾಯಮೂರ್ತಿಗಳು ಕೊಡುವಂಥ ತೀರ್ಪು ಏನಿರುತ್ತೆ, ಗಲ್ಲು ಶಿಕ್ಷೆ ಮಾರ್ಪಡಿಸಬೇಕು, ಜೀವಾವಧಿ ಶಿಕ್ಷೆಯನ್ನಾಗಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಎಸ್, ಏನಾಗ್ತಾ ಇದೆ, ವಾದವನ್ನು ನಾವು ಆಲಿಸಿದ್ದೇವೆ, ನೀವೇನು ವಾದವನ್ನು ಮಂಡಿಸಿದ್ದೀರಿ ಆ ಎಲ್ಲ ವಾದವನ್ನು ನಾವು ಆಲಿಸಿದ್ದೇವೆ ಅನ್ನೋದನ್ನು ನ್ಯಾಯಮೂರ್ತಿಗಳು ಹೇಳ್ತಾ ಇದ್ದಾರೆ. ತೀರ್ಪನ್ನು ಓದೋಕೆ ಆರಂಭ ಮಾಡಿದ್ದಾರೆ. ಆ ಆರಂಭದ ಮುಂಚೆನೆ ಹೇಳ್ತಾ ಇರುವಂಥ ಅಂಶ, ವಾದವನ್ನು ನಾವು ಆಲಿಸಿದ್ದೇವೆ, ನೀವೇನು ವಾದವನ್ನು ಮಾಡಿದ್ದೀರಿ. ಎ ಪಿ ಸಿಂಗ್ ಅವರು, ಅಂದರೆ ಅಕ್ಷಯ್ ಪರ ವಕೀಲರು ಏನಿದ್ದಾರೆ, ಅಕ್ಷಯ್ ಠಾಕೂರ್ ಪರ ವಕೀಲರು, ಅವರ ವಾದವನ್ನು ನಾವು ಆಲಿಸಿದ್ದೇವೆ, ಜೊತೆಗೆ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಮಂಡಿಸಿದಂಥ ವಾದವನ್ನು ಕೂಡ ನಾವು ಆಲಿಸಿದ್ದೇವೆ ಅನ್ನೋದನ್ನು ಹೇಳಿದ್ದಾರೆ. ವಾದವನ್ನು ಆಲಿಸಿದ ನಂತರ ಏನು ಹೇಳ್ತಾ ಇದ್ದಾರೆ, ಹಿಂದಿನ 3 ಅರ್ಜಿಗಳು ವಜಾ ಆಗಿದೆ ಅನ್ನೋ ಅಂಶವನ್ನು ಹೇಳ್ತಾ ಇದ್ದಾರೆ. ನಿರ್ಭಯ ಅತ್ಯಾಚಾರಿಗಳಿಗೆ ಗಲ್ಲು ಖಾಯಂ. ಎಸ್, ಈಗ ಬರ್ತಾ ಇರುವಂತಹ ಮಾಹಿತಿ, ನಿರ್ಭಯ ಅತ್ಯಾಚಾರಿಗಳಿಗೆ ಗಲ್ಲು ಖಾಯಂ. ಗಲ್ಲು ಶಿಕ್ಷೆಯನ್ನ ಎತ್ತಿ ಹಿಡಿದಿದೆ ಸುಪ್ರೀಂ ಕೋರ್ಟ್ನ 3-ಸದಸ್ಯ ಪೀಠ. ದೋಷಿ ಅಕ್ಷಯ್ ಠಾಕೂರ್ ಅರ್ಜಿ ವಜಾ ಆಗಿದೆ, ಗಲ್ಲು ಶಿಕ್ಷೆ ಖಾಯಂ ಆಗಿದೆ. ಇಡೀ ದೇಶವೇ ಕಾದು ಕುಳಿತಿತ್ತು ಇವರಿಗೆ ಗಲ್ಲು ಶಿಕ್ಷೆನೇ ಆಗಬೇಕು ಅಂತ ಹೇಳಿ. ಸುಪ್ರೀಂ ಕೋರ್ಟ್ನ 3-ಸದಸ್ಯ ಪೀಠ ಕೂಡ ಇದನ್ನ ಎತ್ತಿ ಹಿಡಿದಿದೆ, ಗಲ್ಲು ಖಾಯಂಗೊಳಿಸಿದೆ. ಯಾವ ರೀತಿಯಾಗಿ ಎ ಪಿ ಸಿಂಗ್ ಅವರು ವಾದವನ್ನ ಮಂಡಿಸ್ತಾ ಇದ್ರು, 4 ತಾಯಿಯಂದಿರ ಮಕ್ಕಳು ಕಳೆದುಕೊಳ್ತಾರೆ ಅಂತ ಹೇಳಿ, ಆದ್ರೆ ಓರ್ವ ತಾಯಿ ತನ್ನ ಮಗಳನ್ನ ಅತ್ಯಂತ ಕ್ರೂರವಾಗಿ ಕಳ್ಕೊಂಡಿದ್ಲು, ಅಂತಹ ತಾಯಿ ಕೇಳಿದಂತಹ ಬೇಡಿಕೆಯನ್ನ ಎತ್ತಿ ಹಿಡಿದಿದೆ ಸುಪ್ರೀಂ ಕೋರ್ಟ್, ಗಲ್ಲು ಶಿಕ್ಷೆಯನ್ನ ಎತ್ತಿ ಹಿಡಿದಿದೆ ಸುಪ್ರೀಂ ಕೋರ್ಟ್ನ 3-ಸದಸ್ಯ ಪೀಠ. ನಿರ್ಭಯ ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ ಖಾಯಂ ಆಗಿದೆ. ಸುಪ್ರೀಂ ಕೋರ್ಟ್ ಕೊಡ್ತಾ ಇರುವಂತಹ ತೀರ್ಪು ಏನಿದೆ ಅಂತಂದ್ರೆ, ಈಗಾಗಲೇ ತೀರ್ಪನ್ನ ಕೊಟ್ಟಾಗಿತ್ತು, ಮರುಪರಿಶೀಲನೆಗೆ ಅರ್ಜಿಯನ್ನ ಸಲ್ಲಿಸಿದ್ರು, ಆ ಅರ್ಜಿಯನ್ನ ವಜಾಗೊಳಿಸಿದೆ. ಹಿಂದೆ ಕೊಟ್ಟಂತಹ ತೀರ್ಪು ಏನಿದೆ, ಗಲ್ಲು ಶಿಕ್ಷೆ ಅದನ್ನ ಖಾಯಂಗೊಳಿಸ್ತಾ ಇದೆ. ಅಕ್ಷಯ್ ಠಾಕೂರ್ ಸಲ್ಲಿಸಿದಂಥ ಅರ್ಜಿಯನ್ನ ವಜಾಗೊಳಿಸಿದೆ, ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಕನ್ಸಿಡರ್ ಮಾಡಿಲ್ಲ.
ಸಾಲಿಸಿಟರ್ ಜನರಲ್ ಹೇಳ್ತಾ ಇದ್ರು ಯಾವುದೇ ರೀತಿಯಾಗಿ ಕರುಣೆಯನ್ನ ತೋರಿಸಬಾರದು ಈ ಪ್ರಕರಣದಲ್ಲಿ ಅಂತ ಹೇಳಿ ಅದನ್ನೂ ಕೂಡ ಕನ್ಸಿಡರ್ ಮಾಡಿದಂಗೆ ಕಾಣಿಸ್ತಾ ಇದೆ. ತ್ರಿಸದಸ್ಯ ಪೀಠ ಎಲ್ಲವನ್ನ ಪರಿಶೀಲನೆಯನ್ನ ಮಾಡಿ ನಿರ್ಭಯ ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆಯನ್ನ ಕಾಯಂಗೊಳಿಸಿದೆ. ಈಗ ಸುಪ್ರೀಂ ಕೋರ್ಟ್ನಿಂದ ಬರ್ತಾ ಇರುವಂತಹ ಮಹತ್ವದ ಆದೇಶ ಏನು ಅಂತಂದ್ರೆ, ದೋಷಿ ಅಕ್ಷಯ್ ಠಾಕೂರ್ ಅರ್ಜಿಯನ್ನ ವಜಾಗೊಳಿಸಿ ಗಲ್ಲು ಶಿಕ್ಷೆಯನ್ನ ಕಾಯಂಗೊಳಿಸಿದೆ ಸುಪ್ರೀಂ ಕೋರ್ಟ್. ಹಿಂದಿನ ಆದೇಶಗಳಲ್ಲಿ ಯಾವುದೇ ತಪ್ಪು ಕಂಡಿಲ್ಲ, ಆದೇಶ ಸರಿಯಾಗಿದೆ. ನಿರ್ಭಯ ಅತ್ಯಾಚಾರಿಗಳಿಗೆ ಗಲ್ಲು ಖಾಯಂ ಅನ್ನೋದನ್ನ ತ್ರಿಸದಸ್ಯ ಪೀಠ ಎತ್ತಿ ಹಿಡಿದಿದೆ. ಹಿಂದೆ ಕೊಟ್ಟಿರುವಂತಹ ತೀರ್ಪು ಯಾವುದೇ ರೀತಿಯಾದಂತಹ ತಪ್ಪಿಲ್ಲ, ಆ ತೀರ್ಪು ಏನಿದೆ ಅದು ಸರಿ ಇದೆ, ಹಾಗಾಗಿ ಅದನ್ನ ಎತ್ತಿ ಹಿಡಿದಿದೆ ತ್ರಿಸದಸ್ಯ ಪೀಠ ಅನ್ನೋದನ್ನ ಉಲ್ಲೇಖವನ್ನ ಮಾಡ್ತಾ ಹೇಳ್ತಾ ಇದೆ. ನಿರ್ಭಯ ಹಂತಕರಿಗೆ ಇದೇ ವಾರ ಗಲ್ಲು ಸಾಧ್ಯತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿರ್ಭಯ ಹಂತಕರಿಗೆ ಇದೇ ವಾರ ಗಲ್ಲು ಆಗುವುದು ಕೂಡ ಖಚಿತ ಅನ್ನೋ ಮಾಹಿತಿಗಳು ಕೂಡ ಬರ್ತಾ ಇದೆ. ನಿರ್ಭಯ ಹಂತಕರಿಗೆ ಇದೇ ವಾರ ಗಲ್ಲು ಸಾಧ್ಯತೆ. ನಿರ್ಭಯ ತಾಯಿ ಪೋಷಕರು ಕೇಳ್ತಾ ಇದ್ದಂತಹ ವಿಚಾರ, 30 ದಿನಗಳಲ್ಲಿ ಗಲ್ಲು ಶಿಕ್ಷೆಯನ್ನ ಮಾಡಿ ಅನ್ನೋದನ್ನ ಕೇಳ್ತಾ ಇದ್ರು, ಮನವಿಯನ್ನ ಮಾಡಿಕೊಂಡಿದ್ರು. ಸೊ ನಿರ್ಭಯ ಹಂತಕರಿಗೆ ಇದೇ ವಾರ ಗಲ್ಲು ಸಾಧ್ಯತೆ ಇದೆಯಾ, ಯಾವ ರೀತಿಯಾಗಿ ಅನ್ನೋದನ್ನ ಕೂಡ ಗಮನಿಸಬೇಕಾಗಿದೆ. ಸದ್ಯಕ್ಕೆ ನಿರ್ಭಯ ಅತ್ಯಾಚಾರಿಗಳಿಗೆ ಗಲ್ಲು ಖಾಯಂ, ಯಾವುದೇ ಕ್ಷಣದಲ್ಲೂ ಕೂಡ ಗಲ್ಲು ಸಾಧ್ಯತೆ ಅನ್ನೋದನ್ನ, ಅಂದ್ರೆ ಎಲ್ಲವೂ ಕೂಡ ದಾರಿ ಮುಗಿದೋಗಿದೆ. ಮರುಪರಿಶೀಲನಾ ಅರ್ಜಿಯನ್ನ ಸಲ್ಲಿಸೋದು, ರಾಷ್ಟ್ರಪತಿಗಳಿಗೆ ಕ್ಷಮಾದಾನ ಅರ್ಜಿಯನ್ನ ಸಲ್ಲಿಸೋದು, ಎಲ್ಲಾ ಹಂತಗಳು ಮುಗಿದೋಗಿರೋದ್ರಿಂದ ಗಲ್ಲು ಖಾಯಂ ಅಂತ ಹೇಳಿ ಈಗ ಸುಪ್ರೀಂ ಕೋರ್ಟ್ ಹೇಳಿರೋದ್ರಿಂದ ಯಾವುದೇ ಬದಲಾವಣೆ ಇಲ್ಲ. ಅರ್ಜಿಯನ್ನ ವಜಾ ಮಾಡಿರೋದ್ರಿಂದ ಯಾವುದೇ ಕ್ಷಣದಲ್ಲಾದರೂ ಕೂಡ ಗಲ್ಲು ಸಾಧ್ಯತೆ ಇದೆ. ಅದಕ್ಕೊಂದಿಷ್ಟು ಪ್ರೊಸೀಜರ್ಗಳಿರುತ್ತೆ, ಅವೆಲ್ಲವೂ ಕೂಡ ರೆಡಿಯನ್ನ ಮಾಡ್ಕೊಳ್ತಾರೆ. ತಿಹಾರ್ ಜೈಲಿನಲ್ಲಿ ಈಗಾಗಲೇ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ. ಸುಪ್ರೀಂ ಕೋರ್ಟ್ ಗಲ್ಲು ಖಾಯಂ ಅನ್ನೋದನ್ನ ತೀರ್ಪನ್ನ ಎತ್ತಿ ಹಿಡಿದಿರೋದ್ರಿಂದ, ಹಿಂದೆ ಕೊಟ್ಟಿರುವಂತ ತೀರ್ಪನ್ನ ಎತ್ತಿ ಹಿಡಿದಿರೋದ್ರಿಂದ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಾಗ್ತಾ ಇದೆ. ನಿರ್ಭಯ ಅತ್ಯಾಚಾರಿಗಳಿಗೆ ಗಲ್ಲು ಖಾಯಂ ಆಗೋಗಿದೆ, ಯಾವುದೇ ಕ್ಷಣದಲ್ಲೂ ಕೂಡ ಗಲ್ಲು ಆಗುವಂತಹ ಸಾಧ್ಯತೆ ಇದೆ. ತಿಹಾರ್ ಜೈಲಿನಲ್ಲಿ ಈಗಾಗಲೇ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಈ ವಾರವೇ ಗಲ್ಲು ಶಿಕ್ಷೆ ಆಗುತ್ತಾ, ಈ ವರ್ಷವೇ ಗಲ್ಲು ಶಿಕ್ಷೆ ಆಗೋಗುತ್ತಾ, ಮುಂದಿನ ವರ್ಷಕ್ಕೆ ಮತ್ತೆ ಎಳೆಯುವಂತಹ ಪರಿಸ್ಥಿತಿ ಯಾವುದು ಇಲ್ಲ. ಈ ವರ್ಷವೇ ಈ ಹಂತಕರಿಗೆ, ಈ ಅತ್ಯಾಚಾರಿಗಳಿಗೆ ಗಲ್ಲು ಆಗುತ್ತಾ ಅನ್ನೋದನ್ನ ಸದ್ಯಕ್ಕೆ ಕಾದ್ ನೋಡಬೇಕಾಗಿದೆ. ಕಳೆದ 7 ವರ್ಷಗಳಿಂದಲೂ ಈ ಪ್ರಕರಣವನ್ನ ಇಡೀ ದೇಶ ನೋಡ್ತಾ ಇತ್ತು. ಇಷ್ಟೊಂದು ಬೇಕಾ, ಇಷ್ಟು ದಿನಗಳು ಬೇಕಾ, ಅಂಥ ಕ್ರೂರವಾಗಿ ಅತ್ಯಾಚಾರವೆಸಗಿ ಸಾಯುವಂತ ಪರಿಸ್ಥಿತಿಗೆ ಬಂದ ನಂತರವೂ ಕೂಡ ಇವರೊಂದಿಗೆ ವಿಚಾರಣೆ ನಡೆಸಬೇಕಾ ಅನ್ನೋ ಮಾತುಗಳು ಇಡೀ ದೇಶದ ಜನರಲ್ಲಿ ಕೇಳಿ ಬರ್ತಾ ಇತ್ತು. ಕೊನೆಗೆ ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ಸಲ್ಲಿಸಿದಂತಹ ಕೊನೆಯ ಅರ್ಜಿಯ ವಿಚಾರಣೆಯಲ್ಲೂ ಕೂಡ ಮೊದಲು ಕೊಟ್ಟಂತ ತೀರ್ಪೇನಿತ್ತು, ಆ ತೀರ್ಪನ್ನ ತ್ರಿಸದಸ್ಯ ಪೀಠ ಎತ್ತಿ ಹಿಡಿದಿದೆ. ಈ ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ ಖಾಯಂ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ಮಧ್ಯಾಹ್ನ 2 ಗಂಟೆಗೆ ಬ್ಲಾಕ್ ವಾರೆಂಟ್ ಅನ್ನ ಜಾರಿಯನ್ನ ಮಾಡಲಾಗುತ್ತೆ. ಬ್ಲಾಕ್ ವಾರೆಂಟ್ ಅಂತಂದ್ರೆ ಈ ಅವರಿಗೆ ಗಲ್ಲು ಶಿಕ್ಷೆಯನ್ನ ಮಾಡೋಕೆ ಪ್ರೊಸೀಜರ್ ಏನಿರುತ್ತೆ ಅದನ್ನ ರವಾನೆಯನ್ನ ಮಾಡಲಾಗುತ್ತೆ ಆ ಜೈಲಿನಲ್ಲಿರುವಂತವರಿಗೆ. ಆ ಜೈಲು ಎಲ್ಲ ರೀತಿಯಲ್ಲಿ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತೆ ಗಲ್ಲು ಶಿಕ್ಷೆಯನ್ನ ಕೊಡೋದಕ್ಕೋಸ್ಕರ. ಹಾಗಾಗಿ ಮಧ್ಯಾಹ್ನ 2 ಗಂಟೆಗೆ ಬ್ಲಾಕ್ ವಾರೆಂಟ್ ಜಾರಿಯಾಗುತ್ತೆ. ಅದು ಸುಪ್ರೀಂ ಕೋರ್ಟ್ನಿಂದ ಹೋಗುವಂತ ವಾರೆಂಟ್ ಅದು. ಅಲ್ಲಿಗೆ ಹೋದ ನಂತರ ಜೈಲಿನ ಸಿಬ್ಬಂದಿಗಳು ಅದನ್ನು ತೆಗೆದುಕೊಳ್ತಾರೆ. ಜೈಲಾಧಿಕಾರಿ ಯಾರಿರ್ತಾರೆ ಅವರು ತೆಗೆದುಕೊಂಡ ನಂತರ ಎಲ್ಲ ತಯಾರಿಯನ್ನ ಮಾಡ್ಕೊಳ್ತಾರೆ. ಯಾವಾಗ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಹೇಳಬೇಕು. 1 ವಾರದ ಒಳಗಡೆ ಆಗಬಹುದು ಅನ್ನೋದಿದೆ. ದೆಹಲಿಯ ಪಟಿಯಾಲ ಕೋರ್ಟ್ ಜಾರಿ ಸಾಧ್ಯತೆ ಅನ್ನೋ ಮಾಹಿತಿ ಬರ್ತಾ ಇದೆ. ಡೆತ್ ವಾರೆಂಟ್ ಜಾರಿಯಾದರೆ ಈ ವಾರವೇ ನೇಣಿಗೆ ಶರಣಾಗಬೇಕಾಗತ್ತೆ. ಮಧ್ಯಾಹ್ನ 2 ಗಂಟೆಗೆ ಬ್ಲಾಕ್ ವಾರೆಂಟ್ ಜಾರಿಯಾಗತ್ತೆ, ಪಟಿಯಾಲ ಕೋರ್ಟ್ನಿಂದ ಜಾರಿಯಾಗುವಂತಹ ಸಾಧ್ಯತೆ ಇದೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ. ಯಾವಾಗತ್ತೆ, ಇದೇ ವರ್ಷವೇ ಗಲ್ಲು ಶಿಕ್ಷೆ ಆಗಿಬಿಟ್ರೆ ಇಡೀ ದೇಶವೇ ಕೇಳ್ತಾ ಇದ್ದಿದ್ದು ಬೇಗ ಗಲ್ಲು ಶಿಕ್ಷೆಯನ್ನು ಹಾಕಿಬಿಡಿ, ಅವರಿಗೆ ಒಂದಿಷ್ಟು ಮೆಸೇಜ್ ಪಾಸ್ ಆಗಲಿ. ಕಾರಣ ದೇಶಾದ್ಯಂತ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಾನೆ ಇದೆ, ಹಾಗಾಗಿ ಅದನ್ನು ಬೇಗ ಇತ್ಯರ್ಥಗೊಳಿಸಬೇಕು ಅನ್ನೋ ಕೂಗು ಇಡೀ ದೇಶದಲ್ಲಿ ಕೇಳ್ತಾ ಇತ್ತು. ಕೊನೆಗೂ ಕೂಡ ನಿರ್ಭಯ ಅತ್ಯಾಚಾರಿಗಳಿಗೆ ಗಲ್ಲು ಖಾಯಂ ಆಗಿದೆ. ಡೆತ್ ವಾರೆಂಟ್ ಜಾರಿಯಾದರೆ ಈ ವಾರವೇ ನೇಣಿಗೆ ಆಗುತ್ತೆ. ಮಧ್ಯಾಹ್ನ 2 ಗಂಟೆಗೆ ಬ್ಲಾಕ್ ವಾರೆಂಟ್ ಜಾರಿಯಾಗುವಂತಹ ಸಾಧ್ಯತೆ ಇದೆ. ಅದು ಆ ವಾರೆಂಟ್ ಅನ್ನ ಜಾರಿ ಮಾಡಿದ ನಂತರ ಜೈಲಾಧಿಕಾರಿಗಳು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾರೆ, ಗಲ್ಲು ದಿನಾಂಕವನ್ನ ನಿಗದಿ ಮಾಡ್ತಾರೆ, ಗಲ್ಲು ಶಿಕ್ಷೆಗೆ ಇಳು ಮಾಡುವಂತ ದಿನಾಂಕಗಳನ್ನ. ಡೆತ್ ವಾರೆಂಟ್ ಕೋರಿರುವ ಅರ್ಜಿಯ ಆದೇಶ ಮಧ್ಯಾಹ್ನ ಸಿಗಬಹುದು ಅಂತ ಹೇಳ್ತಾ ಇದ್ದಾರೆ. ಮಧ್ಯಾಹ್ನ 2 ಗಂಟೆಗೆ ಬ್ಲಾಕ್ ವಾರೆಂಟ್ ಅನ್ನ ಕೂಡ, ಬ್ಲಾಕ್ ವಾರೆಂಟ್ ಅನ್ನ ಕೂಡ ಜಾರಿ ಮಾಡ್ತಾರೆ. ಅದು ನೇರವಾಗಿ ಜೈಲಾಧಿಕಾರಿ ಬಳಿ ಹೋಗುತ್ತೆ. ದೆಹಲಿಯ ಪಟಿಯಾಲ ಕೋರ್ಟ್ ಜಾರಿ ಮಾಡುವಂತ ಸಾಧ್ಯತೆ ಇದೆ. ಡೆತ್ ವಾರೆಂಟ್ ಜಾರಿಯಾದ್ರೆ ಈ ವಾರವೇ ನೇಣಿಗೆ ಏರಿಸಲಾಗುತ್ತೆ ಆ ಅತ್ಯಾಚಾರಿಗಳಿಗೆ. ಡೆತ್ ವಾರೆಂಟ್ ಕೋರಿರುವ ಅರ್ಜಿ ಆದೇಶ
ಮಧ್ಯಾಹ್ನ ಬರಲಿದೆ. ಮಧ್ಯಾಹ್ನ 2 ಗಂಟೆಗೆ ಬ್ಲ್ಯಾಕ್ ವಾರೆಂಟ್ ಜಾರಿ ಆಗಲಿದೆ.